ಇನ್ನು ಬೆಳಗಾವಿಯಲ್ಲಿ ಖೆಡ್ಡಾಗೆ ಬಿದ್ದ ಮಕ್ಕಳ ಮಾರಾಟ ಜಾಲ. ಆರ್ಎಂಪಿ ವೈದ್ಯ ಸೇರಿ ಐವರನ್ನ ಮಾಳಮಾರುತಿ ಪೊಲೀಸರು ಬಂಧಿಸಿದ್ದಾರೆ. ಮದುವೆಗೂ ಮುನ್ನ ಗರ್ಭಿಣಿಯಾದವರನ್ನೇ ಟಾರ್ಗೆಟ್ ಮಾಡ್ತಾ ಇತ್ತು ಈ ಗ್ಯಾಂಗ್. 7-8 ತಿಂಗಳ ಗರ್ಭಿಣಿಯರಿಗೆ ಅಬಾರ್ಷನ್ ಮಾಡಿ ಆ ಮಗುವನ್ನ ರಕ್ಷಣೆ ಮಾಡಿ ಅಬಾರ್ಷನ್ ಬಳಿಕ ಮಗು ಸತ್ತಿದೆ ಅಂತ ಸುಳ್ಳು ಹೇಳ್ತಾ ಇದೆ. 2-3 ತಿಂಗಳು ಮಗುವಿನ ಆರೈಕೆ ಮಾಡ್ತಾ ಇದ್ರು. ಆರೈಕೆ ಮಾಡಿ ನಂತರ ಆ ಮಗುವನ್ನ ಅಕ್ರಮವಾಗಿ ಮಾರಾಟ ಮಾಡ್ತಾ ಇದ್ರು. ಮಕ್ಕಳಿಲ್ಲದವರಿಗೆ 60,000 1.5 ಲಕ್ಷ ರೂಪಾಯಿವರೆಗೆ ಮಾರ್ತಾ ಇತ್ತು. ಮಕ್ಕಳ ಮಾರಾಟ ಗ್ಯಾಂಗ್ ಹಿಂದೆ ಬಿದ್ದಂತಹ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಮಕ್ಕಳ ಮಾರಾಟದ ಕಿಂಗ್ ಪಿನ್ ಮಹಾದೇವಿ ಜೈನ್ ಟೀಮ್ ಅನ್ನ ಬಂಧಿಸಿತ್ತು. 30 ದಿನದ ಮಗು ನೀಡೋದಕ್ಕೆ 1,40,000 ರೂಪಾಯಿಗೆ ಡಿಮ್ಯಾಂಡ್ ಇಟ್ಟಿತ್ತು ಈ ಟೀಮ್. ರಾಮತೀರ್ಥ ನಗರಕ್ಕೆ ಮಗು ತರುವಂತೆ ಅಧಿಕಾರಿಗಳು ಹೇಳ್ತಾರೆ. ಮಗುವಿನ ಜೊತೆ ಬಂದು ಮಹಾದೇವಿಯನ್ ಗ್ಯಾಂಗ್ ಸಿಕ್ಕಾಕೊಂಡಿದೆ. ವೈದ್ಯ ಅಬ್ದುಲ್ ಗಫಾರ್ ನಿಂದ 60,000 ಮಗುವನ್ನ ಖರೀದಿ ಮಾಡಿದ್ರು. ಮಹಾದೇವಿ ಅಲಿಯಾಸ್ ಪ್ರಿಯಾಂಕಾ ಜೈನ್ ಆ ಮಗುವನ್ನ ಆರ್ಎಂಪಿ ವೈದ್ಯನಿಂದ ಖರೀದಿ ಮಾಡ್ತಾರೆ. ವೈದ್ಯ ಅಬ್ದುಲ್ ಗಫರ್ ನಿಂದ 60,000 ರೂಪಾಯಿಗೆ. ನಂತರ ಅಧಿಕಾರಿಗಳು ಮಗು ಕೊಳ್ಳುವ ಸೋಗ್ನಲ್ಲಿ ಬರ್ತಾರೆ. ಅವರಿಗೆ 1,40,000 ರೂಪಾಯಿ ಕೊಡುವಂತೆ ಡಿಮ್ಯಾಂಡ್ ಇಡ್ತಾರೆ. ರಾಮತೀರ್ಥ ನಗರಕ್ಕೆ ಮಗು ತನ್ನಿ ಅಂತ ಅಧಿಕಾರಿಗಳು ಹೇಳ್ತಾರೆ. ಬಂದಾಕ್ಷಣ ಅವರನ್ನ ವಶಕ್ಕೆ ಪಡೆದಿದ್ದಾರೆ. ಬೆಳಗಾವಿಯಲ್ಲಿ 30 ದಿನದ ಮಗು ಮಾರಾಟ. ಪವಿತ್ರ ಹಾಗೂ ಪ್ರವೀಣ್ ಎಂಬುವರಿಗೆ ಈ ಮಗು ಸೇರಿದ್ದು ಅನ್ನೋದು ಪತ್ತೆಯಾಗಿದೆ. ಪವಿತ್ರ ಮತ್ತು ಪ್ರವೀಣ್ ಇಬ್ಬರು ಪ್ರೀತಿಸ್ತಾ ಇದ್ರು. ಮದುವೆಗೂ ಮುನ್ನವೇ ಪವಿತ್ರ ಗರ್ಭಿಣಿಯಾಗಿದ್ದು ಮನೆಯಲ್ಲಿ ಸಮಸ್ಯೆಯಾಗುತ್ತೆ ಅಂತ ಡಾಕ್ಟರ್ ಅಬ್ದುಲ್ ನನ್ನ ಸಂಪರ್ಕಿಸ್ತಾರೆ. ಡಾಕ್ಟರ್ ಅಬ್ದುಲ್ ಗಫಾರ್ ಕಿತ್ತೂರಿನ ಆರ್ಎಂಪಿ ವೈದ್ಯರು. ಅಬ್ದುಲ್ಗೆ 20,000 ರೂಪಾಯಿ ಕೊಟ್ಟು ಮಗುವನ್ನ ತೆಗೆಸ್ಕೊಂಡಿದ್ರು ಪವಿತ್ರ. ಮಗು ಬದುಕಿದೆ ಅಂತ ಗೊತ್ತಿಲ್ಲ. ಜನಿಸಿದ್ದ ಮಗುವನ್ನ ಕೆಲ ದಿನ ತನ್ನ ಬಳಿ ಇಟ್ಕೊಂಡಿದ್ದಂತಹ ಅಬ್ದುಲ್ ಅದೇ ಮಗುವನ್ನ ನಂತರ 60,000 ಮಹಾದೇವಿ ಮಾರಾಟ ಮಾಡಿದ್ದಾರೆ. 60,000 ಆ ಮಗು ಪಡೆದು ನಂತರ 1,40,000 ರೂಪಾಯಿಗೆ ಮಗುವನ್ನ ಮಾರಾಟ ಮಾಡೋದಕ್ಕೆ ಮುಂದಾಗ್ತಾರೆ ಮಹಾದೇವಿ. ಮಹಾದೇವಿ ಮಗು ಮಾರಾಟ ಮಾಡ್ತಿರುವ ಸುದ್ದಿ ತಿಳಿದು ಅಧಿಕಾರಿಗಳು ದಾಳಿ ನಡೆಸಿ ಮಗುವಿನೊಂದಿಗೆ ಮಹಾದೇವಿ ಬಂದಾಗ ಲಾಕ್ ಮಾಡಿದ್ದಾರೆ. ಈ ಮೂಲಕ ಈ ಜಾಲ ಬಯಲಿಗೆ ಬಂದಿದೆ. ಮದುವೆಗೂ ಮುನ್ನ ಗರ್ಭಿಣಿಯಾಗೋರನ್ನೇ ಟಾರ್ಗೆಟ್ ಮಾಡಿ 7-8 ತಿಂಗಳ ಗರ್ಭಿಣಿಯರಿಗೆ ಅಬಾರ್ಷನ್ ಮಾಡಿ ಅಬಾರ್ಷನ್ ಬಳಿಕ ಮಗು ಸತ್ತಿದೆ ಅಂತ ಸುಳ್ಳು ಹೇಳ್ತಾ ಇದ್ರು ಆ ತಾಯಿಗೆ. ನಂತರ ಆ ಮಗುವನ್ನ 2-3 ತಿಂಗಳು ಆರೈಕೆ ಮಾಡಿ ನಂತರ ಮಾರಾಟ ಮಾಡ್ತಾ ಇತ್ತು ಈ ಟೀಮ್. ಈ ಘಟನೆ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ಮುಷ್ತಾಕ್ ಈಗ ಸಂಪರ್ಕದಲ್ಲಿದ್ದಾರೆ. ಮುಷ್ತಾಕ್, ಮಕ್ಕಳ ಮಾರಾಟ ಜಾಲ ಕೊನೆಗೂ ಕೆಡ್ಡಾಗಿ ಬಿದ್ದಿದೆ. ಯಾವಾಗಿಂದ ಈ ಟೀಮ್ ಸಕ್ರಿಯವಾಗಿರೋದು? ಪ್ರತಿಮಾ, ಏನಂದ್ರೆ ಕಳೆದ ಹಲವು ದಿನಗಳಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಪೊಲೀಸರಿಗೆ ಒಂದು ಮಾಹಿತಿ ಇತ್ತು. ಈ ತರ ಒಂದು ಬೆಳಗಾವಿಯಲ್ಲಿ ಮಕ್ಕಳ ಮಾರಾಟ ಜಾಲ ಒಂದು ನಡೀತಾ ಇದೆ. ಪ್ರಕರಣ ಬಹಳಷ್ಟು ಬೆಳಕಿಗೆ ಬರ್ತಾ ಇದಾವೆ. ಆದ್ರೆ ಮೂಲ ಎಲ್ಲಿಂದ ಬರ್ತಾ ಇದೆ ಗೊತ್ತಿರಲಿ. ಕಾರಣಕ್ಕೆ ಖಚಿತವಾದಂತ ಮಾಹಿತಿ ಮೇರೆಗೆ ಬೆಳಗಾವಿ ಪೊಲೀಸರು ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಒಂದು ಜಂಟಿ ಕಾರ್ಯಾಚರಣೆ ನಡೆಸಿ ಒಂದು ಪ್ರಕರಣ ಬೇಧಿಸಲು ಯಶಸ್ವಿಯಾಗಿದ್ದಾರೆ ಅಂತ ಹೇಳಬಹುದು. ಬೆಳಗಾವಿ ಮಾಳಮಾರುತಿ ಪೊಲೀಸರು ಹಾಗೂ ಮಕ್ಕಳ ಇಲಾಖೆ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕಾರ್ಯಾಚರಣೆ ನಡೆಸಿ ಮದುವೆಗೆ ಮುನ್ನವೇ ಗರ್ಭಿಣಿಯಾದಂತಹ ಮಹಿಳೆ ಯುವತಿಯರಿಗೆ ಒಂದು ಪುಸಲಾಯಿಸಿ ಅವ್ರ ಅಬಾರ್ಷನ್ ಆದ ಬಳಿಕ ನಿಮ್ಮ ಮಗು ಡೆತ್ ಆಗಿದೆ ಅಂತ ಹೇಳಿ ತದನಂತರ ಆ ಮಗುವನ್ನು ಸುಮಾರು 3-5 ತಿಂಗಳ ಅವ್ರಿಗೆ ಆರೈಕೆ ಮಾಡಿ ತದನಂತರ ಯಾರಿಗೆ ಮಗು ಬೇಕಾಗಿದೆ ಅಂತವ್ರಿಗೆ ಪತ್ತೆ ಮಾಡಿ ಅಂತವ್ರಿಗೆ ಸುಮಾರು 1-2 ಲಕ್ಷರಿಗೆ ಈ ಮಗು ಮಾರಾಟ ಮಾಡ್ತಾ ಇದ್ರು. ಮಾಹಿತಿ ಇದ್ದ ಮೇಲೆ ಖಚಿತ ಮಾಹಿತಿ ಮೇರೆಗೆ ಈ ಒಂದು ಪ್ರಕರಣ ಭೇದಿಸಿದಲ್ಲಿ ಪೊಲೀಸರು ಯಶಸ್ವಿಯಾಗಿದೆ ಅಂತ ಹೇಳ್ಬಹುದು. ಪ್ರತಿಮಾ, ಈಗ ರಕ್ಷಣೆ ಮಾಡಿರುವಂತಹ ಮಗುವನ್ನ ತಂದೆ ತಾಯಿಗೆ ತಲುಪಿಸಲಾಗಿದೆಯಾ ಹೇಗೆ? ಈ ಕುರಿತು ಮಾಳಮಾರುತಿ ಪೊಲೀಸರು ಒಂದು ಪ್ರಕರಣ ದಾಖಲಿಸಿಕೊಂಡು ಹೆಚ್ಚಿನ ತನಿಖೆ ನಡೆಸ್ತಾ ಇದ್ದಾರೆ. ಈ ಮಗು ಯಾರಿಗೆ ಸೇರಿದ್ದು ಹಾಗೂ ಈ ಇದರಲ್ಲಿ ಎಷ್ಟು ಪ್ರಕರಣಗಳು ಒಂದು ಬೆಳಕಿಗೆ ಬಂದವ ಎಲ್ಲ ಒಂದು ಲಿಸ್ಟ್ ಮಾಡಿ ಮುಂದಿನ ಕಾರ್ಯ ಒಂದು ಪೊಲೀಸರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಮುಂಜಾಗೃತವಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಡಿಜೆ ಅವರು ಇವತ್ತು ಮಧ್ಯಾಹ್ನ ಒಂದು ಪತ್ರಿಕಾಗೋಷ್ಠಿ ಕರೆದ್ರೆ ಆ ಪತ್ರಿಕಾಗೋಷ್ಠಿಯಲ್ಲಿ ಇನ್ನೂವರೆಗೆ ಇವರು ಎಷ್ಟು ಮಕ್ಕಳನ್ನು ಮಾಡಿದ್ದಾರೆ, ಸುಮಾರು 8-10 ಜನರ ಒಂದು ತಂಡಿ ಕೆಲಸ ಮಾಡ್ತಾ ಇದೆ ಅಂತ ಮಾಹಿತಿ ಲಭ್ಯವಾಗಿದೆ. ಅವರಿಂದ ಹೆಚ್ಚಿನ ಮಾಹಿತಿ ಪಡಿತಾ ಇದ್ದಾರೆ ಅಂತ ಹೇಳ್ಬಹುದು. ಮುಷ್ತಾಕ್, ಥ್ಯಾಂಕ್ ಯು ಸೋ ಮಚ್ ತಮ್ಮೆಲ್ಲ ಮಾಹಿತಿಗೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.